ಅಲ್ಲಲ್ಲಿ ಇಡಬೇಡಿ. ಆಯ್ತು ಅಲ್ಲಿ ತನಕ ಬಂದ್ರೆ ಎಲ್ಲೋ ಯಾವ ರೋಡ್ನಲ್ಲಿ ಹೋಗೋದಂತ ಗೊತ್ತಾಗಿಲ್ಲ. ಹಿಂಗೆ ಬರಬೇಕು. ಯಾವುದು ಬೆಟ್ಟ? ಅದೇ ಅಲ್ಲಿರೋದು. The last part is difficult. ಏನೋ ಗ್ರೀನ್ ಕಲರ್ ಬಿಲ್ಡಿಂಗ್ ಇದೆ. ಅಷ್ಟೇ, ಇದೊಂದೇ. ಹ್ಞೂ ಹ್ಞೂ ನೀವು ಬಂದುಬಿಡ್ತೀರಾ? ನೀವು ಓಡಿಸ್ಬಿಡ್ತೀರಾ? ಟ್ರೈ ಮಾಡ್ತೀನಿ. ಓ ಶಿಟ್, ಹೋಗೋವಾಗ ತುಂಬ ಕಷ್ಟ ಇದೆ. ಹಾಂ ಹೋಗೋದು ಅದು ಮಣ್ಣು ಕುಸಿಯೋದು ಇದಾಗುತ್ತೆ. ಹೋಗ್ಬೇಕಾದ್ರೆ ಹೀಗೆ ಹೋಗ್ಬೇಕು. ಆನ್ ದ ಸ್ಟೋನ್, ಆನ್ ದಟ್ ಎಡ್ಜ್, ಆ್ಯಂಡ್ ವಿ ಹ್ಯಾವ್ ಟು. ನಾನು ತೊಗೊಂಬರ್ತೀನಿ, ನೀವು ಇಲ್ಲೇ ಇರ್ತೀರಾ? ನಿಮ್ಮ ಗಾಡಿ ನೀವು ತೊಗೊಂಡು ಬನ್ನಿ. ಹಾಂ ನೀವು ನನ್ನ ಗಾಡಿ ಅಲ್ಲೇ ಇಲ್ಲ. ನನ್ನ ಗಾಡಿ ನೀವು ತೊಗೊಂಬಂದ್ಬಿಡ್ತೀರಾ? ಅಲ್ಲ, ನೀವು ಓಡಿಸಲ್ವಾ? ಏಯ್